ಹಲೋ ಗೆಳೆಯರೇ, ಡಿಜೆಪಿ ಮೀಡಿಯಾದ ಕನ್ನಡ ವಿಭಾಗಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನನ್ನ ಹೆಸರು ನಿಖಿಲ್, ಮತ್ತೆ ಈ ವಿಡಿಯೋಲ್ಲಿ ನಾವು ನೋಡೋಣ ಹೇಗ್ ಮಾಡೋದೊಂದು ಸಖತ್ ಆಗಿರೋ ಡ್ರಾಪ್. ಸೊ ಈ ಎಕ್ಸಸೈಸ್ಗಾಗಿ ನಾವು MC ಬಿಜು ಅವರ ಕೆಸ್ ಹೂಸ್ ಬ್ಯಾಕ್ ಹಾಡಲ್ಲಿ ಬರುವಂತಹ ಡ್ರಾಪ್ ಸೆಕ್ಷನ್ನ ರೀಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡೋಣ. ಸೊ ಫಸ್ಟಿಗೆ ಈ ಡ್ರಾಪ್ ಸೆಕ್ಷನ್ ಒಮ್ಮೆ ಕೇಳಬೇಡ. ಸೊ ನಾನು ಏಬಲ್ಟನ್ ಲೈವ್ ಒಳಗಡೆ ಆಲ್ರೆಡಿ ಈ ಡ್ರಾಪ್ ಸೆಕ್ಷನ್ನ ರೀಕ್ರಿಯೇಟ್ ಮಾಡಿದ್ದೀನಿ, ಒಮ್ಮೆ ಅದನ್ನ ಕೇಳ್ಬಿಟ್ಟು ನೋಡೋಣ. ಸೊ ಈ ಮೆಲಾಡಿಕ್ ಲೇಯರಲ್ಲಿ ಸ್ವರದ ಚಲನೆ ಮೇಲೆ ಕೆಳಗಡೆ ತುಂಬ ಆಗ್ತಾ ಇದೆ, ಅಂದರೆ ಇದಕ್ಕೆ ಪಿಚ್ ಬ್ಯಾಂಡ್ಸ್ ಅಂತ ಹೇಳ್ತೀವಿ. ಸ್ವಲ್ಪ ವಿಸಲ್ ಆಗ್ತಿರೋ ಫೀಲಿಂಗ್ ಬರ್ತಾ ಇದೆ. ನನಗೆ ವಿಸಲ್ ಹಾಕಕ್ಕೆ ಬರಲ್ಲ ಈ ಥರ, ಬಟ್ ಸೊ ನಾವೇನು ಮಾಡೋಣ, ಈ ಟ್ಯೂಟೋರಿಯಲ್ಗೆ ಇದೇ ಮೆಲಾಡಿಕ್ ಸೆಕ್ಷನ್ನ ರೀಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡೋಣ. ಸೊ ಈ ಹಾಡಲ್ಲಿರೋ ಪಿಚ್ ಬೆಂಡ್ ಮೂಮೆಂಟ್ಸ್ ಮೇಲೆ ಆಧಾರಿತವಾದ ಡ್ರಾಪ್ ಸೆಕ್ಷನ್ನ ಕ್ರಿಯೇಟ್ ಮಾಡೋಕ್ಕೆ ಎರಡು ವಿಷಯಗಳನ್ನು ತಲೆಯಲ್ಲಿ ಇಟ್ಕೋಬೇಕು. ಮೊದಲನೇದಾಗಿ ನೋಟ್ನ ಅವಧಿಗಳು, ಅಂದರೆ ಟೈಮಿಂಗ್ ಇನ್ಫಾರ್ಮೇಷನ್, ನೋಟ್ ಎಲ್ಲೆಲ್ಲಿ ಬರ್ತಾ ಇದೆ ಮತ್ತು ಎಷ್ಟು ಉದ್ದ ಇದೆ. ಮತ್ತು ಎರಡನೇದಾಗಿ ಅದರ ಸ್ವರದ ಚಲನೆಗಳು, ಅಂದರೆ ಪಿಚ್ ಬೆಂಡ್ ಮೂಮೆಂಟ್ಸ್. ಸೊ ಇದೆರಡರ ಕಾಂಬಿನೇಷನ್ನಿಂದಾಗಿ ನಮಗೆ ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ ಸಿಗುತ್ತೆ. ಈ ಮೆಲೋಡಿಕ್ ಹುಕ್ ಮೆಮೊರಿಬಲ್ ಆಗೋದಕ್ಕೆ ನಾವು ಇದೆರಡರ ಜೊತೆನೇ ಆಟ ಆಡಬೇಕಾಗುತ್ತೆ. ಸೊ ಫಸ್ಟಿಗೆ ನಾವು ಟೈಮಿಂಗ್ ಅಥವಾ ಅವಧಿಗಳನ್ನು ನಾವು ಫಸ್ಟ್ ಕಂಡುಹಿಡಿಯೋಣ. ಸೊ ಈ ಸ್ವರದ ಚಲನೆಗಳು ಯಾವ ನೋಟ್ ಮೇಲೆ ಬೇಸ್ ಆಗಿದೆ ಅಂತ ಕಂಡುಹಿಡಿಯೋದಕ್ಕೆ ನಾನು ಈ ಒರಿಜಿನಲ್ ಟ್ರ್ಯಾಕಿದ್ದು ಆಡಿಯೋನ ಏಬಲ್ಟನ್ ಲೈವ್ ಒಳಗಡೆ ತಂದಿದ್ದೀನಿ. ಇಲ್ಲಿ ನಾನು ಏಬಲ್ಟನ್ ಲೈವ್ ಆಡಿಯೋ ಎಫೆಕ್ಟ್ಸಲ್ಲಿರೋ ಸ್ಪೆಕ್ಟ್ರಮ್ ಟೂಲ್ ಅನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಸ್ಪೆಕ್ಟ್ರಮಲ್ಲಿ ನಾನು ಹಾಡ್ ಕೇಳ್ತಿದ್ದಂಗೆ ಫ್ರೀಕ್ವೆನ್ಸೀಸ್ ಎಲ್ಲೆಲ್ಲಿ ಚೇಂಜ್ ಆಗ್ತಾ ಇದೆ ಅಂತ ನಂಗೆ ಅರ್ಥ ಆಗುತ್ತೆ. ಸೊ ಒಮ್ಮೆ ಅದನ್ನ ನಾವು ಒಟ್ಟಿಗೆ ಚೆಕ್ ಮಾಡೋಣ. ಸೊ ನೀವು ಈ ಏರಿಯಾ ಸ್ವಲ್ಪ ಈ ಜಾಗದಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಪಿಚ್ ಮೂಮೆಂಟ್ ಜೊತೆ ಮ್ಯಾಚ್ ಆಗ್ತಾ ಇದೆ ನೋಡಿ. ನನ್ನ ಮೌತ್ ಪೊಸಿಷನ್ ನೋಡಿದ್ರೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಪಿಚ್ ಹೇಳ್ತಾ ಇದೆ. ಸೊ ಈ ಪಾಯಿಂಟ್ ನೀವು ಲೆಫ್ಟ್ ಸೈಡಲ್ಲಿ ಕೆಳಗಡೆ ನೋಡಿದ್ರೆ ಅಲ್ಲಿ G5 ಅಂತ ನೋಟ್ ಇದೆ. ಬೇಸಿಕಲಿ G5 ನೋಟ್ ಮೇಲೆ ಈ ಮೂಮೆಂಟ್ಸ್ ಬೇಸ್ ಆಗಿದೆ ಅಂತ ಅರ್ಥ ಇದಕ್ಕೆ. ಸೊ ನಾನೊಂದು ಹೊಸ ಮಿಡಿ ಚಾನೆಲ್ ಕ್ರಿಯೇಟ್ ಮಾಡ್ತೀನಿ. ಸೊ ಈ ಹೊಸ ಮಿಡಿ ಚಾನಲಲ್ಲಿ ವಾಪಸ್ ಆಪರೇಟರ್ ಲೋಡ್ ಮಾಡೋಣ. ಆಪರೇಟರ್ ಲೋಡ್ ಮಾಡಿ ಒಂದು MT ಮಿಡಿ ಕ್ಲಿಪ್ ಕ್ರಿಯೇಟ್ ಮಾಡ್ತೀನಿ. ಇದರಲ್ಲಿ G5, ಸೊ CDEFG. ಓಕೆ, ಸೊ G5 ನೋಟ್ ಹೇಗೆ ಕೇಳುತ್ತೆ? ಸೊ ಒರಿಜಿನಲ್ ಹಾಡ್ ಕೇಳಿದಾಗ ನಮಗೆ ಗೊತ್ತಾಗುತ್ತೆ ಈ ನೋಟ್ ಮೂಮೆಂಟ್ ಸ್ವಲ್ಪ ಇದಕ್ಕಿಂತ ಫಾಸ್ಟ್ ಇದೆ. ನಾನೇನು ಮಾಡ್ತೀನಿ, ಗ್ರಿಡ್ ರೆಸಲ್ಯೂಷನ್ನ 1/16 ಮಾಡಿಬಿಟ್ಟು ಈ ನೋಟ್ನ ಹಿಂದೆ ಎಳಿತೀನಿ. ಓಕೆ ಓಕೆ, ಈ ಸೋಲೋ ತೆಗ್ಬಿಡೋಣ. ಓಕೆ, ಐ ಥಿಂಕ್ ಈ ನೋಟ್ ಒನ್ ಸ್ಟೆಪ್ ಹಿಂದೆ ಬರಬೇಕನ್ಸತ್ತೆ. ಓಕೆ, ಡುಪ್ಲಿಕೇಟ್ ಮಾಡೋಣ. ನಾಲ್ಕು ಸ್ವಲ್ಪ ಒರಿಜಿನಲ್ ಇನ್ನೊಮ್ಮೆ ಕೇಳ. ಓಕೆ, ಸೊ ಈ ಪೋರ್ಸ್ನಲ್ಲಿ ಇನ್ನೊಂದು ನೋಟ್ ಬರಬೇಕು. ಸಾರಿ, ಓಕೆ, ಐ ಥಿಂಕ್ ಇದು ಕರೆಕ್ಟಾಗಿ ಕೇಳಿಸ್ತಾ ಇದೆ. ಇದನ್ನ ವಾಪಸ್ ಇನ್ನೊಮ್ಮೆ ಡುಪ್ಲಿಕೇಟ್ ಮಾಡ್ತೀನಿ. ಒರಿಜಿನಲ್ನ ಸೆಕೆಂಡ್ ಪೋರ್ಷನ್ ಕೇಳೋಣ. ಓಕೆ, ಸೊ ಬೇಸಿಕಲಿ ಸೆಕೆಂಡ್ ಹಾಫಲ್ಲಿ ಕಮ್ಮಿ ನೋಟ್ಸ್ ಇದೆ. ಐ ಥಿಂಕ್ ಇದನ್ನ ಆನ್ ದ ಬೀಟ್ ತರಬೇಕು ಇವಾಗ. ಓಕೆ,
ಓಕೆ, ಐ ಥಿಂಕ್ ಈ ನೋಟ್ ಫುಲ್ಲಿ ಎಕ್ಸ್ಟೆಂಡ್ ಆಗುತ್ತೆ ಇನ್ನೊಂದು ನೋಟ್ ತನಕ. ಓಕೆ, ಸೊ ಇವಾಗ ನೋಟ್ನ ಅವಧಿಗಳು ಮತ್ತು ಟೈಮಿಂಗ್ ಪ್ಯಾಟರ್ನ್ ಕರೆಕ್ಟ್ ಆಗಿದೆ, ಪಿಚ್ ಮೂಮೆಂಟ್ಸ್ ಮೇಲೆ ವರ್ಕ್ ಮಾಡಬೇಕು. ಇವಾಗ ಫಸ್ಟಿಗೆ ಒಮ್ಮೆ ಕೇಳೋಣ ಏನಾಗ್ತಾ ಇದೆ ಅಂತ ಪಿಚ್ ಮೂಮೆಂಟಲ್ಲಿ. ಸೊ ವಾಪಸ್ ಸ್ಪೆಕ್ಟ್ರಮ್ ಅನಲೈಸ್ ಮಾಡಿದ್ರೆ, ಸೊ ನೀವು ನೋಡ್ತೀರಾ ಫಸ್ಟ್ ನೋಟಿಗೆ ಪಿಚ್ ಜಿಯಿಂದ ಹಿಂದಕ್ಕೆ ಕೇಳ್ತಾ ಇದೆ, ಸೆಕೆಂಡ್ ನೋಟಿಗೆ ಜಿಯಿಂದ ಮುಂದೆ ಹೋಗ್ತಾ ಇದೆ ಈ ಪೀಕಿಗೆ. ಸೊ ನಾವು ಏನು ಮಾಡೋಣ, ಇದನ್ನೇ ರೆಪ್ಲಿಕೇಟ್ ಮಾಡೋಕ್ಕೆ ಟ್ರೈ ಮಾಡೋಣ. ಹೇಗಂದರೆ ಈ ಕ್ಲಿಪ್ ಇನ್ಫಾರ್ಮೇಷನಲ್ಲಿ ಇಲ್ಲಿ ಎನ್ವಲಪ್ ಸೆಕ್ಷನ್ ಆನ್ ಮಾಡಬೇಕು, ಈ ಡ್ರಾಪ್ಡೌನಲ್ಲಿ ಮಿಡಿ ಕಂಟ್ರೋಲ್, ಇಲ್ಲಿ ನಾನು ಪಿಚ್ ಬ್ಯಾಂಡ್ ಸೆಲೆಕ್ಟ್ ಮಾಡ್ತೀನಿ. ಸೊ ಇದು ನನ್ನ ಫಸ್ಟ್ ನೋಟ್, ಫಸ್ಟ್ ನೋಟಿಗೆ ಪಿಚ್ ಇಳಿತಿದೆ ಜಿಯಿಂದ, ಮತ್ತು ಸೆಕೆಂಡ್ ನೋಟಿಗೆ ಪಿಚ್ ಏರ್ತಿದೆ. ಸೊ ಫಸ್ಟ್ ನಾನು ಹೀಗೆ ಅಂದಾಜಿಗೆ ಮಾಡಿ ನೋಡ್ತೀನಿ. ಸೊ ನಾನು ಆಲ್ಟ್ ಮಾಡಿಫೈ ಆಗಿ ಯೂಸ್ ಮಾಡಿ ಈ ಸ್ಟ್ರೇಟ್ ಲೈನ್ನ ಕರ್ವ್ ಮಾಡ್ಬೋದು. ಓಕೆ, ಮ್ಯಾಚ್ ಆಗ್ತಾ ಇದೆಯಾ ನೋಡೋಣ. ಓಕೆ, ಐ ಥಿಂಕ್ ಫೇರ್ಲಿ ಮೂಮೆಂಟ್ ಮ್ಯಾಚ್ ಆಗ್ತಾ ಇದೆ. ಏನು ಮಾಡೋಣ, ಓಕೆ ಇಲ್ಲೇನು ನಡೀತಾ ಇದೆ ಅದೇ ಇದೇ ನೋಟಲ್ಲೂ ನಡೀತಾ ಇದೆ, ನಾನು ಶ್ಯೂರ್ ಇದ್ದೇನೆ. ಸೊ ಇವಾಗ ಈ ಸ್ಟಾರ್ಟಿಂಗ್ ಪಾಯಿಂಟ್ ಪುನಃ ಕೇಳಬೇಕಂದ್ರೆ ನನಗೆ ಅನಿಸ್ತಾ ಇದೆ ಒಂದು ರಿವರ್ಸ್ ಮೂಮೆಂಟ್ ಇದೆ ಅಂತ, ತುಂಬ ವೇಗದಲ್ಲಿ. ಸೊ ಏನು ಮಾಡ್ತೀನಿ, ಇಲ್ಲೊಂದು ಡ್ರಾಪ್ ಮಾಡ್ತೀನಿ ಬೇಸಿಕಲಿ, ಇದನ್ನ ಝೂಮ್ ಇನ್ ಮಾಡೋಣ. ಓಕೆ ಓಕೆ, ಇವಾಗ ಚೆಕ್ ಮಾಡೋಣ. ಓಕೆ, ಐ ಥಿಂಕ್ ಇದೇ ಪ್ಯಾಟರ್ನ, ಐ ಮೀನ್ ಈ ಪಿಚ್ ಎನ್ವಲೋ ಪ್ಯಾಟರ್ನ್ಸ್ನ ನಾನು 4 ಸತಿ ರಿಪೀಟ್ ಮಾಡ್ತೀನಿ. ಓಕೆ, ಇಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಓಕೆ, ಐ ಥಿಂಕ್ ಇದು ವರ್ಕ್ ಆಗ್ತಾ ಇದೆ. ಸೊ ಇದನ್ನೇ ವಾಪಸ್ ಡುಪ್ಲಿಕೇಟ್ ಮಾಡ್ತೀನಿ ಸೆಕೆಂಡ್ ಹಾಫ್ಗೆ. ಸೊ ಈ ಸೆಕೆಂಡ್ ಹಾಫ್ ಎಂಡಿಂಗಲ್ಲಿ ಇಲ್ಲೇನು ನೋಟ್ಸ್ ಇಲ್ಲ, ಸೊ ಈ ಪಾರ್ಟ್ನ ನಾನು ಡಿಲೀಟ್ ಮಾಡ್ತೀನಿ. ಓಕೆ, ಸೊ ಮತ್ತು ಇನ್ನೊಂದು ವಿಷಯ, ಈ ಸೆಕ್ಷನ್ ಸ್ವಲ್ಪ ಮುಂದೆ ಬರುತ್ತೆ. ಓಕೆ, ಮತ್ತು ಈ ಪಿಚ್ ಬ್ಯಾಂಡ್ ಸ್ವಲ್ಪ ಇನ್ನೂ ಉದ್ದ ಕೇಳಿಯತ್ತೆ. ಓಕೆ ನೋಡೋಣ ಇವಾಗ. ಓಕೆ, ಒರಿಜಿನಲ್ ಕಂಪೇರ್ ಮಾಡೋಣ ಸೆಕೆಂಡ್ ಹಾಫ್ನ. ಯಾ, ಇಲ್ಲಿ ನಮಗೆ ಪಿಚ್ ಮೂಮೆಂಟ್ಸ್ ಮ್ಯಾಚ್ ಆಗ್ತಾ ಇದೆ, ಬಟ್ ಸ್ವಲ್ಪ ಡಲ್ ಆಗಿ ಕೇಳಿಸ್ತಾ ಇದೆ. ಸೊ ನಾವು ಇದರ ಟೋನ್ ಕ್ಯಾರೆಕ್ಟರ್ ಮೇಲೆ ವರ್ಕ್ ಮಾಡೋಣ. ಐ ಥಿಂಕ್ ಕರೆಂಟ್ಲಿ ಆಪರೇಟರಲ್ಲಿ ಇವಾಗ ಸೈನ್ ವೇವ್ ಫಾರ್ಮ್ ಸೆಲೆಕ್ಟ್ ಆಗಿದೆ. ಸೊ ನಾವು ವೇವ್ ಫಾರ್ಮ್ ಜನ್ರೇಟರ್ನ ಸ್ವಲ್ಪ ಡೆಪ್ತ್ ಇರೋ ವೇವ್ ಫಾರ್ಮ್ ಅಂದರೆ ಸ್ಕ್ವೇರ್ ಟ್ರೈ ಮಾಡೋಣ. ಯಾ, ಮೇ ಬಿ ಜಾಸ್ತಿ ಹಾರ್ಮೋನಿಕ್ಸ್ ಆಗಿ. ಯಾ, ಇದು ವರ್ಕ್ ಆಗ್ತಿದೆ, ಬಟ್ ಏನೋ ಒಂದು ಕ್ಲಿಕ್ಕಿಂಗ್ ಸೌಂಡ್ ಬರ್ತಾ ಇದೆ, ಅದು ಮೋಸ್ಟ್ಲಿ ರಿಲೀಸ್ ಉದ್ದ ಇದ್ದಿದ್ದರಿಂದ ಆಗ್ತಾ ಇರ್ಬೋದು. ರಿಲೀಸ್ ಕಮ್ಮಿ ಮಾಡಿ ನೋಡೋಣ ಪ್ರತಿಯೊಂದು ನೋಟ್. ಯಾ, ಈಗ ಕ್ಲಿಕ್ಕಿಂಗ್ ಸೌಂಡ್ ಕಮ್ಮಿ ಆಯಿತು. ಇನ್ನೂ ಡೆಪ್ತ್ ಇಂಪ್ರೂವ್ ಮಾಡೋಕ್ಕೆ ನಮ್ಗೆ ಇನ್ನೊಂದು ಮಾಡ್ಬೋದು ಏನಂದರೆ ಸ್ಪ್ರೆಡ್ನ ಇನ್ಕ್ರೀಸ್ ಮಾಡೋದು. ಸೊ ಸ್ವಲ್ಪ ಸ್ಟೀರಿಯೋ ವಿಡ್ತ್ ಜಾಸ್ತಿ ಆಗುತ್ತೆ ಇದರಿಂದ. ಫಿಲ್ಟರ್ ಬೇಡ. ಯಾ, ಇದು ವರ್ಕ್ ಆಗ್ತಾ ಇದೆ. ಇದಕ್ಕೆ ಜೊತೆ ಕೇಳ್ಬಿಟ್ಟು ನೋಡೋಣ. ಯಾ, ಇವಾಗ ಒರಿಜಿನಲ್ಗೆ ಒಮ್ಮೆ ಕಂಪೇರ್ ಮಾಡೋಣ. ಸೊ
ಸೊ ಒರಿಜಿನಲಲ್ಲಿ ಸ್ವಲ್ಪ ಆ ಮೆಲೋಡಿಕ್ ಸೆಕ್ಷನ್ಗೆ ಸ್ವಲ್ಪ ಜಾಸ್ತಿ ಸ್ಪೇಸ್ ಇದ್ದೇ ಥರ ಕೇಳಿಸ್ತಾ ಇದೆ. ಸೊ ಆ ಸ್ಪೇಸ್ ಫ್ಯಾಕ್ಟರ್ ಥರಕ್ಕೆ ನಮಗೊಂದು ಕೆಲಸ ಮಾಡ್ಬೋದು, ರಿವರ್ಬ್ ಆ್ಯಡ್ ಮಾಡಬೇಕು. ಬೇಸಿಕಲಿ ರಿವರ್ಬ್ ಆಲ್ರೆಡಿ ಏಬಲ್ಟನಲ್ಲಿ ಸೆಟಪ್ ಇದೆ ರಿಟರ್ನ್ ಟ್ರ್ಯಾಕ್ ಎಯಲ್ಲಿ ನಾನು. ಸೊ ಸೆಂಡ್ ಏ ಇನ್ಕ್ರೀಸ್ ಮಾಡ್ತೀನಿ ಇವಾಗ ನೋಡೋಣ. ಯಾ ಐ ಥಿಂಕ್ ಇದು ವರ್ಕ್ ಆಗ್ತಾ ಇದೆ. ಇದರಲ್ಲಿ ಸೆಕೆಂಡ್ ಸೆಕ್ಷನಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಸೊ ಈ ಸೆಕ್ಷನ್ನ ನಾನು ವಾಪಸ್ ರಿಪ್ಲಿಕೇಟ್ ಮಾಡಿ ನೋಡಲ್ಲ. ಸೊ ಬೇಸಿಕಲಿ ಇದೇ ಲಾಜಿಕ್ ಅಪ್ಲೈ ಮಾಡಿ ಬೇಸ್ ನೋಟ್ ಏನು ಅಂತ ನೋಡಬೇಕು, ಮತ್ತು ನೋಟಿದು ಟೈಮಿಂಗ್ ಇನ್ಫಾರ್ಮೇಷನ್ ಮೇಲೆ ಫಸ್ಟ್ ವರ್ಕ್ ಮಾಡಿ, ಅದಾದಮೇಲೆ ಪಿಚ್ ಬೆಂಡ್ ಇನ್ಫಾರ್ಮೇಷನ್ ಮೇಲೆ ವರ್ಕ್ ಮಾಡಿ. ಆಲ್ರೆಡಿ ನಾನು ಈ ಸೆಕ್ಷನ್ನ ಕ್ರಿಯೇಟ್ ಮಾಡಿದ್ದೀನಿ, ಬಟ್ ಈ ವಿಡಿಯೋಗೆ ಮಾಡೋಕ್ಕೆ ವಾಪಸ್ ರೀಕ್ರಿಯೇಟ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಜಾಸ್ತಿ ಉದ್ದ ಆಗುತ್ತೆ, ನಿಮಗೂ ನಿದ್ದೆ ಬರ್ಬೋದು. ಸೊ ಏನು ಮಾಡೋಣ, ನಾನು ಈ ಪ್ರಾಜೆಕ್ಟ್ ಫೈಲ್ನ ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಅಟ್ಯಾಚ್ ಮಾಡಿರ್ತೇನೆ. ಸೊ ಇಲ್ಲಿ ನೀವು ನೋಡಿದ್ರಿ ಮೆಮೊರೇಬಲ್ ಡ್ರಾಪ್ ಸೆಕ್ಷನ್ಸ್ ಮಾಡೋದಕ್ಕೆ ಮೆಲಡಿ ಲೇಯರ್ಸ್ನ ಹೇಗೆ ಕಂಪೋಸ್ ಮಾಡೋದು ಅಂತ. ಸೊ ಮತ್ತೊಮ್ಮೆ ನನ್ನ ಹೆಸರು ನಿಖಿಲ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಡಿ ಜೆ ಪಿ ಮೀಡಿಯಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನೊಂದು ವಿಡಿಯೋಲಿ ಪುನೊಮ್ಮೆ ಭೇಟಿ ನೀಡೋಣ.